आकाशवाणी करुणाळु बाबेळके सरणियल्लि डाक्टर् गुरुराज कर्जगि. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಅಲ್ಲೊಂದು ದೊಡ್ಡ ಪರ್ವತ ಪ್ರದೇಶ. ಪರ್ವತ ಪ್ರದೇಶದಲ್ಲಿ ಎರಡು ಜನಾಂಗಗಳು ವಾಸ ಆಗಿದ್ದವು. ಒಂದು ಜನಾಂಗ ಬೆಟ್ಟದ ಮೇಲೆ ಇದ್ದವರು, ಇನ್ನೊಂದು ಬೆಟ್ಟದ ಕೆಳಗೆ ತಪ್ಪಲು ಪ್ರದೇಶದಲ್ಲೇ ಉಳಿದಿತ್ತು. ಎಷ್ಟೋ ವರ್ಷಗಳಿಂದ ಅವರಿಬ್ಬರು ಜೊತೆಗೇ ಇದ್ದರು ಅಂತ ಹೇಳ್ತಿದ್ರಂತೆ. ನಡುವೆ ಯಾವ ತಕರಾರು ಬಂತೋ, ಜಗಳ ಬಂತೋ ಗೊತ್ತಿಲ್ಲ. ಒಂದು ಗುಂಪು ಮೇಲೆ ಹೋಯಿತು, ಒಂದು ಗುಂಪು ಕೆಳಗೆ ಬಂತು. ಆದರೂ ಏನೇನೋ ತಕರಾರು ಆಗ್ತಾನೆ ಇರ್ತದೆ. ಒಂದು ಸಣ್ಣ ಘಟನೆ ಏನಾದರೂ ಆದರೆ ಅನಾಹುತ ಆಗಿಬಿಡ್ತದೆ. ಒಂದ್ಸಲ ಬೆಟ್ಟದ ಮೇಲಿನವರಿಗೆ ಈ ಕೆಳಗಿನವ್ರ ಬಗ್ಗೆ ಏನೋ ಕೋಪ ಬಂದು ತಮ್ಮ ಸೈನ್ಯ ಕರ್ಕೊಂಬಂದು, ಆ ಹುಡುಗರೇ ಎಲ್ಲ ಬಂದು ಇಲ್ಲಿಯವ್ರನ್ನೆಲ್ಲ ಹೊಡೆದು ಮನೆಗೆಲ್ಲ ಬೆಂಕಿ ಹಚ್ಚಿ ಲೂಟಿ ಮಾಡಿ ಕೆಲವರನ್ನ ಕೊಂದು ಮಕ್ಕಳನ್ನ ಎತ್ಕೊಂಡು ಓಡೋಗ್ಬಿಟ್ರಂತೆ. ಈ ಕೆಳಗಿನ ಜನ ಕೆಲವರು ಗಾಬರಿಯಾಗಿ ಊರು ಬಿಟ್ಟೇ ಹೋಗ್ಬಿಟ್ರು ಬೇರೆ ಕಡೆಗೆ. ಈ ಗಲಾಟೆ ಆಗಿ ಹೋದಂದು ಎರಡು ಮೂರು ದಿವಸಕ್ಕೆ ನಿಧಾನಕ್ಕೆ ಮತ್ತೆ ತಮ್ಮ ಊರಿಗೆಲ್ಲ ಬರ್ತಾ ಇದ್ರು. ಜನ ಬಂದು ನೋಡ್ತಾರೆ ಏನೇನು ಹಾನಿಯಾಗಿದೆ ಅಂತ ಲೆಕ್ಕಾಚಾರ ಮಾಡುವಾಗ ಎಷ್ಟು ಜನ ಸತ್ತು ಹೋಗಿದೆ ಅವ್ರಿಗೆಲ್ಲ ಅಂತ್ಯಕ್ರಿಯೆ ಮಾಡಿದರು. ಗಾಯ ಆದವ್ರಿಗೆಲ್ಲ ಔಷಧಿ ವ್ಯವಸ್ಥೆ ಆಯಿತು. ಒಂದಿಷ್ಟು ಜನ ತರುಣರು ಆಯುಧ ತಗೊಂಡು ಹೋಗಿ ಕಾಡಿನಲ್ಲಿ ಅಡ್ಕೊಂಡಿದ್ರಲ್ಲ ಜನ, ಯುದ್ಧ ಮುಗಿದಿದೆ ಅಂತ ಗೊತ್ತಿಲ್ಲ, ಅವ್ರನ್ನೆಲ್ಲ ಕರ್ಕೊಂಬಂದರು. ಯಾರ್ಯಾರು ಕಳೆದು ಹೋಗಿದ್ದಾರೆ ನೋಡೋಣ ಅಂತ ವಿಚಾರ ಮಾಡುವಾಗ ಒಬ್ಬ ಮಹಿಳೆ ಬಂದು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಹಿರಿಯರ ಮುಂದೆ ಕೂತು, ನನ್ನ ಒಬ್ಬನೇ ಮಗ ಕಣೆಯಾಗಿದ್ದಾನೆ, ಹುಡುಕೊಡಿ ಅಂತ. ಅವ್ರ ಹುಡುಗ 4 ವರ್ಷ ಹುಡುಗ, ಒಬ್ಬನೇ ಮಗ ನಾಪತ್ತೆಯಾಗಿದ್ದಾನೆ. ಪಾಪ ಹಿಂದೆ ಒಂದ್ಸಲ ದಾಳಿ ಆದಾಗ ಆಕೆ ಗಂಡ ಕೂಡ ಹೀಗೆ ಸತ್ತು ಹೋದದ್ದು. ಆಕೆ ರೋದನ ಹೃದಯ ವಿದ್ರಾವಕವಾಗಿತ್ತು. ಆಕೆ ಹೇಳ್ತಾಳೆ, ಬದುಕೋದು ನನಗೆ ಒಂದೇ ಆಸರೆ ಮಗು, ಅದು ಅದನ್ನು ಹೇಗಾದರೂ ಮಾಡಿ ತಂದುಕೊಡಿ, ಮೇಲಿನವ್ರು ತೊಗೊಂಡು ಹೋಗಿದ್ದಾರೆ ಅದನ್ನು ತಂದುಕೊಡಿ ಅಂತ. ಉಳಿದವ್ರಿಗೂ ಗೊತ್ತು, ಬೆಟ್ಟದ ಮೇಲಿನವರು ಎತ್ಕೊಂಡು ಹೋಗಿದ್ದಾರೆ, ಅಡುಗಿಸಿಟ್ಟಿದ್ದಾರೆ ಎಲ್ಲೋ ಒಂದು ಕಡೆ, ತರೋದು ಹೇಗೆ, ಯಾರು ತರೋರು. ಕೊನೆಗೆ ಆಕೆ ಬಗ್ಗೆ ಪ್ರೀತಿ ಬಂದು ಒಂದು ತರುಣರ ತಂಡ ಸಿದ್ಧ ಆಯಿತು. ಅವ್ರು ತಮ್ಮ ವೇಷ ಮರೆಸ್ಕೊಂಡು ಬೆಟ್ಟದ ಮೇಲೆ ಹೋಗಬೇಕು, ಎಲ್ಲಿ ಎಲ್ಲಿ ಹುಡುಕಾಡಿ ಆ ಮಗುವನ್ನು ಎತ್ಕೊಂಬರಬೇಕು ಅಂತ ಪ್ಲ್ಯಾನ್ ಮಾಡಿದರು. ಅವರೆಲ್ಲ ಭಾರಿ ಯೋಧರೇ, ಬುದ್ಧಿವಂತರು. ಪ್ರಸಂಗ ಬಂದರೆ ಹೋರಾಡಿ ವೈರಿಗಳನ್ನು ಕೊಂದು ಆ ಮಗುವನ್ನು ತರಬೇಕು ಅಂತ ತೀರ್ಮಾನ ಮಾಡಿಕೊಂಡು ಹೋದರು. ಮೇಲೆ ಹೋದರೂ ಮಗು ಸಿಗಲಿಲ್ಲ. 2-3 ಬಾರಿ ಬೇರೆ ಬೇರೆ ಪ್ರಯತ್ನ ಮಾಡಿದರೂ ಕೂಡ ಆ ಬೆಟ್ಟದ ಮೇಲಿರುವಂಥ ಕಾವಲುಗಾರನ ತಪ್ಪಿಸೋಕೆ ಆಗಲಿಲ್ಲ. ಅಷ್ಟು ಕಾವಲುಗಾರು ಭರ್ಜರಿ ಇದ್ದಾರೆ. ಮೇಲೆ ದಿನ ಕಳೀತು. ಮಗು ಏನಾದರೂ ಆಗಿತೋ ಏನೋ, ಮಗು ಬದುಕಿದೆಯಲ್ಲೋ ಅಂತ ಚಿಂತೆ ಬೇರೆ. ಒಂದು 4 ದಿವಸದ ನಂತರ ಮತ್ತೆ ತರುಣರು ಬೇರೆ ದಾರಿಯಿಂದ ಬೆಟ್ಟ ಹತ್ತಿ ಹೋಗುವ ಪ್ರಯತ್ನ ಮಾಡ್ತಾ ಇದ್ರು. ಹೋಗುವಾಗ ಆಶ್ಚರ್ಯ ಅವರಿಗೆ, ಮಗುವಿನ ತಾಯಿ ಬೆಟ್ಟದ ಮೇಲಿಂದ ಬರ್ತಾ ಇದ್ದಾಳೆ, ಕಂಕಣದಲ್ಲಿ ಮಗು ಇದೆ, ಹೊತ್ಕೊಂಡು ಬರ್ತಾ ಇದ್ದಾಳೆ. ಆಕೆ ಮುಖದ ಮೇಲೆ ಇರುವಂಥ ತೃಪ್ತಿ ಸಂತೋಷ ಅಸಾಧ್ಯವಾದದ್ದು. ಹುಡುಗರಿಗೆ ಆಶ್ಚರ್ಯ ಆಯಿತು. ಅಮ್ಮ ನೀನು ಹೆಂಗೆ ಮಾಡಿದೆ ಇದನ್ನು, ಮೇಲೆ ಹೇಗೆ ಹೋದೆ, ನಾವು 3 ಸಲ ಹೋಗಿದ್ದೀವಿ ತಂಡ ಕಟ್ಕೊಂಡು ನಮಗೆ ಸಿಗಲಿಲ್ಲ, ಮಗು ಎಲ್ಲಿದೆ ಅಂತ ಗೊತ್ತಾಗಲಿಲ್ಲ, ಕಾವಲುಗಾರನ ತಪ್ಪಿಸೋಕ್ಕಾಗಲಿಲ್ಲ, ಹೆಂಗೆ ಕಂಡಿಡಿದೆ ನೀನು, ನಮಗೆ ಎಷ್ಟು ಕಡೆ ಸಾಧ್ಯ ಆಗಲಾರ, ನಿನ್ನ ಕಡೆಯಿಂದ ಹೇಗೆ ಸಾಧ್ಯ ಆಯಿತು ಅಂತ ಕೇಳಿದರು ತರುಣರು. ಆಗ ತಾಯಿ ಉತ್ತರ ಕೊಟ್ಟದ್ದು ಅದ್ಭುತ ಸ್ವಾಮಿ. ಆ ಕೇಳ್ತಾಳೆ, ಈ ಮಗು ನಂದಪ್ಪ, ನಿಮ್ದಲ್ಲ, ಹಡದ ಕೆರಳು ಏನಾದರೂ ಮಾಡಿಸ್ತದೆ ಅಂತ. ಎಂತ ಅದ್ಭುತ, ನೀವು ಒಂದು ಕರ್ತವ್ಯ ಅಂತ ಹೋಗಿ ಮಗು ಹುಡ್ಕೋಕೆ ಹೋಗಿದ್ದೀರಿ, ನನ್ನ ಕರುಳಿನ ತುಂಡದು, ತಾಯಿ ಏನಾದರೂ ಮಾಡ್ತಾಳೆ ಮಗನಿಗೋಸ್ಕರ ಅಂತ. ಇದಕ್ಕೆ ಗುಂಡಪ್ಪನವರು ಒಂದು ಅದ್ಭುತ ಮಾತು ಹೇಳ್ತಾರೆ, ಹೊಟ್ಟೆಯಲ್ಲಿನ ಹಸಿವು ಮನಸ್ಸಿನಲ್ಲಿಯ ಮಮತೆ, ಗುಟ್ಟು ಕೀಲುಗಳಿಹವು ಸೃಷ್ಟಿಯಂತ್ರದಲ್ಲಿ, ಕಟ್ಟಿಪವು ಕೋಟೆಗಳ ಕೀಳಿಪವು ತಾರೆಗಳ ಸೊಟ್ಟಾಗಿಪವು ನಿನ್ನ ಮಂಕುತಿಮ್ಮ ಅಂತ. ಎರಡೇ ಅಂತೆ, ಹೊಟ್ಟೆಯಲ್ಲಿನ ಹಸಿವು ಮನಸ್ಸಿನಲ್ಲಿಯ ಮಮತೆ ಇವೇನು ಮಾಡ್ತವೆ, ಗುಟ್ಟು ಕೀಲುಗಳಿಹವು ಸೃಷ್ಟಿಯಂತ್ರದಲ್ಲಿ. ಸೃಷ್ಟಿಯಂತ್ರಗಳು 2 ಸೀಕ್ರೆಟ್ ಕೀಸವು. ಏನು, ಕಟ್ಟಿಪವು ಕೋಟೆಗಳ ಕೀಳಿಪವು ತಾರೆಗಳ, ಹೊಟ್ಟೆಯೊಳಗೆ ಬೆಂಕಿ ಇದೆಯಲ್ಲ, ಹಸಿವಿನ ಬೆಂಕು ಏನಾದರೂ ಕೆಲಸ ಮಾಡಿಸ್ಬಿಡುತ್ತೆ. ಅದೇ ರೀತಿ ಮನಸ್ಸಲ್ಲಿದ್ದಂಥ ಮಮತೆ ಕೂಡ ನಂಬೋಕೆ ಸಾಧ್ಯ ಇಲ್ಲದಂಥ ಕೆಲಸಗಳನ್ನು ಮಾಡಿಬಿಡುತ್ತದೆ. ಕಟ್ಟಿಪವು ಕೋಟೆಗಳ ಕೀಳಿಪವು ತಾರೆಗಳ ಸೊಟ್ಟಾಗಿಪವು ನಿನ್ನ ಮಂಕುತಿಮ್ಮ, ಹುಷಾರಾಗಿರು, ಅವನಿನ್ನೂ ಸರಿ ಮಾಡ್ತಾ ಹೊಟ್ಟ ಮಾಡಿಬಿಡ್ತು ಅವನಿನ್ನ ಅಂತ ಹೇಳಿದಂಥ ಮಂಕುತಿಮ್ಮನ ಮಾತು. ಮಗುವಿಗಾಗಿ ತಾಯಿಯ ಪ್ರೀತಿ ಅದು ಪವಾಡ ಅಲ್ಲ ಸ್ವಾಮಿ, ಆ ಪ್ರೀತಿನೇ ಪವಾಡ, ಎಂಥ ಪವಾಡಗಳನ್ನಾದರೂ ಮಾಡಿಬಿಡ್ತದೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ಮ್ಯಾನೇಜ್ಮೆಂಟ್ ಅಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ ಸಿಎಸ್ಇ, ಐಎಸ್ಇ, ಇಸಿಇ, ಎಂಇ, ಸಿವಿಲ್, ಇಇಇ, ಎಐ ಅಂಡ್ ಎಂಎಲ್, ಸಿಎಸ್ಡಿಎಸ್, ಸಿಎಸ್ಡಿ ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317063ಗೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು. ಕರುನಾಡು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ. ಕರುನಾಡು ಬಾಬೆಳಕೆ ಕಾರ್ಯಕ್ರಮ ಸರಣಿಯು ಆಲ್ ಇಂಡಿಯಾ ರೇಡಿಯೋ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.